ನವಮಾಸ ಹೊತ್ತು ಜನ್ಮ ನೀಡಿದ ದೇವತೆಯು ಅಮ್ಮ. ಆ ಜೀವಕ್ಕೆ ನೆರಳಾಗಿ ನಿಂತು ಆಸರೆ ನೀಡಿದ್ದು ಅಪ್ಪ. ಸಂಸಾರದ ಭಾರ ಹೊತ್ತು ಮುನ್ನಡೆಸಿದಳು ಅಮ್ಮ. ಕಷ್ಟ ಸುಖದಲ್ಲಿ ಬೆನ್ನೆಲುಬಾಗಿ ಹಿಂದೆ ನಿಂತವನು ಅಪ್ಪ. ಕುಟುಂಬಕ್ಕಾಗಿ ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಿದಳು ಅಮ್ಮ. ಮಕ್ಕಳ ಏಳ್ಗೆಗಾಗಿ ಹಗಲಿರುಳು ದುಡಿದವನು ಅಪ್ಪ. ಭೂಮಿಗಿಂತಲೂ ಭಾರವಾದದ್ದು ಅಮ್ಮನ ಪ್ರೀತಿ, ಆಕಾಶಕ್ಕಿಂತಲೂ ಎತ್ತರವಾದದ್ದು ಅಪ್ಪನ ವಾತ್ಸಲ್ಯ. ತಂದೆ ತಾಯಿ ಇಲ್ಲದೆ ನಾವಿಲ್ಲ, ಅವರ ಋಣ ತೀರಿಸಲು ಜನ್ಮಾಂತರ ಸಾಲಲ್ಲ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ಆ ಗುರುವಿಗೆ ತಂದೆಯೇ ಮಹಾಗುರು.